ಇನ್ನು ಮುಂದಿನ ಸುದ್ದಿ, ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯ ಮತ್ತು ಡಿಸಿಎಂ ಆಗಿ ಶಿವಕುಮಾರ್ ಪದಗ್ರಹಣ ಮಾಡುತ್ತಿದ್ದು ಈ ವೇಳೆ ಪ್ರಮಾಣ ವಚನ ಸಮಾರಂಭಕ್ಕೆ 8 ಸಿಎಂಗಳು ಪಾಲ್ಗೊಳ್ಳಲಿದ್ದಾರೆ ಬೇರೆ ಬೇರೆ ರಾಜ್ಯದ್ದು. ಇನ್ನು ನಾಳೆ ಮಧ್ಯಾಹ್ನ 12:30 ಕಂಠೀರವ ಕ್ರೀಡಾಂಗಣದಲ್ಲಿ ನಡೆಯಲಿರುವ ಪ್ರಮಾಣ ವಚನ ಸಮಾರಂಭದಲ್ಲಿ ಪಶ್ಚಿಮ ಬಂಗಾಳದ ಸಿಎಂ ಮಮತಾ ಬ್ಯಾನರ್ಜಿ, ರಾಜಸ್ಥಾನದ ಸಿಎಂ ಗೆಹ್ಲೋಟ್, ಛತ್ತೀಸ್ಗಢದ ಸಿಎಂ ಭೂಪೇಶ್ ಬಘೇಲ್, ಬಿಹಾರ್ ಸಿಎಂ ನಿತೀಶ್, ಹಿಮಾಚಲ ಪ್ರದೇಶದ ಸಿಎಂ ಸುಖ್ವಿಂದರ್ ಸಿಂಗ್ ಸುಕು, ಪುದುಚೇರಿ ಸಿಎಂ ರಂಗಸ್ವಾಮಿ, ತಮಿಳುನಾಡಿನ ಮುಖ್ಯಮಂತ್ರಿ ಎಂ ಕೆ ಸ್ಟಾಲಿನ್, ಜಾರ್ಖಂಡ್ನ ಮುಖ್ಯಮಂತ್ರಿ ಹೇಮಂತ್ ಸೊರೆನ್ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ ಅಂತ ಹೇಳಲಾಗ್ತಾ ಇದೆ. ಅಂದ್ರೆ ಬಿಜೆಪಿಗೆ ಒಂದು ಅತಿ ದೊಡ್ಡ ಸಂದೇಶವನ್ನ ಕೊಡೋಕೆ, ಲೋಕಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ದೊಡ್ಡ ಸಂದೇಶವನ್ನ ಕೊಡೋಕೆ ನಾವೆಲ್ಲರೂ ಒಂದಾದ್ರೆ ಬಿಜೆಪಿಯನ್ನ ಮಣಿಸೋದು ಲೋಕಸಭೆಯಲ್ಲೂ ಕಷ್ಟ ಅನ್ನೋ ಸಂದೇಶವನ್ನ ಕೊಡೋ ಕಷ್ಟ ಅಲ್ಲ ಅನ್ನೋ ಸಂದೇಶವನ್ನು ಕೊಡೋಕೆ ಹೊರಟಿದ್ದಾರೆ ಅನ್ಸುತ್ತೆ. ಇಡೀ ದೇಶದಲ್ಲಿ ಈಗ 3 ರಾಜ್ಯಗಳಲ್ಲಿ ಕಾಂಗ್ರೆಸ್ನ ಸಿಎಂಗಳಿದ್ದಾರೆ, ಸ್ವತಂತ್ರ ಸಿಎಂಗಳು. 9 ರಾಜ್ಯಗಳಲ್ಲಿ ಮೈತ್ರಿ ಸರ್ಕಾರ ಇದೆ, ಇನ್ಕ್ಲೂಡಿಂಗ್ ಸ್ಟಾಲಿನ್ ಸೇರಿದಂತೆ. ಸೊ ಅದ್ರ ಜೊತೆಗೆ ಮಮತಾ ಬ್ಯಾನರ್ಜಿ ಕೆಲವೊಂದಿಷ್ಟು ಬಿಜೆಪಿಯ ವಿರುದ್ಧ ಇರತಕ್ಕಂಥ ನಾಯಕರನ್ನ ಆಹ್ವಾನಿಸಿದ್ದಾರೆ. ಹೌದು, ಶಕ್ತಿ ಪ್ರದರ್ಶನ ಮಾಡೋಣ 2024ಕ್ಕೆ ಒಂದು ಮುನ್ನುಡಿ ಬರೆಯೋಣ ಅಂತ. ಹಿಂದೆ 2018ರಲ್ಲಿ ಕುಮಾರಸ್ವಾಮಿ ಅವರು ಸಿಎಂ ಆದಾಗಲೂ ಕೂಡ ಈ ರೀತಿ ಶಕ್ತಿ ಪ್ರದರ್ಶನ ಆಗಿತ್ತು. ಇದೇ ಮಮತಾ ಬ್ಯಾನರ್ಜಿ ಇವರು ತೆಲಂಗಾಣದ ಸಿಎಂ ಕೆಸಿಆರ್ ಜಗನ್ ಎಲ್ಲ ಇನ್ವೈಟ್ ಮಾಡಿದ್ರು, ಸ್ಟಾಲಿನ್ ಇನ್ವೈಟ್ ಮಾಡಿದ್ರು. ಅಂದ್ರೆ ಮೋದಿ ವಿರೋಧಿ ಬಣಗಳನ್ನ ನಾಯಕರನ್ನ ಇನ್ವೈಟ್ ಮಾಡಿದ್ರು, ಆಗ್ಲೂ ಕೂಡ ಎಲ್ಲರೂ ಬಂದಿದ್ರು, ಆಗ ಸಾಕ್ಷಿ ಆಯ್ತು. ಬಟ್ ಅದು ಉಳ್ಕೊಳ್ಳಲಿಲ್ಲ, ಛಿದ್ರ ಛಿದ್ರ ಆಗೋಯ್ತು. ಕೆಸಿಆರ್ ನಾನೇನೋ ಬೇರೆ ಪಕ್ಷ ಕಟ್ಟಿ ರಾಷ್ಟ್ರ ಪಕ್ಷ ಕಟ್ತೀನಿ ಅಂದ್ಬಿಟ್ಟು ಹೋದ್ರು, ಆಗ್ಲಿಲ್ಲ. ಸೊ ಮಮತಾ ಬ್ಯಾನರ್ಜಿ ಬೇರೆ ಕಾರ್ಯಕ್ರಮಗಳಿಗೆ ಹೋಗಲ್ಲ. ಸೊ ಹೀಗೆ ಕಾಂಗ್ರೆಸ್ ಮತ್ತೊಂದು ರೀತಿಯ ಪ್ರಯತ್ನವನ್ನು ಮಾಡ್ತಾ ಇದೆ, 2024 ಲೋಕಸಭಾ ಚುನಾವಣೆಯನ್ನು ಗೆಲ್ಲಬೇಕು ಅನ್ನೋ ಕಾರಣಕ್ಕಾಗಿ ಅದು ಕರ್ನಾಟಕದಿಂದಲೇ ಶುರುವಾಗುತ್ತೆ ಅಂತ. ಕರ್ನಾಟಕದಲ್ಲಿ ಏನು ದೊಡ್ಡ ಮಟ್ಟದ ವಿಜಯ ಸಿಕ್ಕಿದೆ ಕಾಂಗ್ರೆಸ್ಗೆ, ಹೌದು, ಅದನ್ನು ಉಳಿಸ್ಕೊಂಡ್ರೆ ಬೇರೆ ರಾಜ್ಯಗಳು ಕೂಡ ಉಳಿಸ್ಕೊಂಡು ಹೋದ್ರೆ ನಾವು ಗೆಲ್ಲಬಹುದು ಅನ್ನೋ ಲೆಕ್ಕಾಚಾರ ನೋಡೋಣ. ಯಾರೆಲ್ಲ ಬರ್ತಾರೆ, ಅಕಸ್ಮಾತ್ ಎಲ್ಲ ಬಂದು ಒಟ್ಟಾಗಿ ಹೋದ್ರೆ 24ಕ್ಕೆ ರಿಸಲ್ಟ್ ಚೇಂಜಸ್ ಆಗಬಹುದು ನಿರೀಕ್ಷೆಯಲ್ಲಿದ್ದಾರೆ. ಕರ್ನಾಟಕದಲ್ಲಿ ಆ ಒಂದು ಭರವಸೆ ಸಿಕ್ಕಿದೆ ಕಾಂಗ್ರೆಸ್ಗೆ ಮತ್ತೆ ಬೇರೆ ಬೇರೆ ಪಕ್ಷಗಳಿಗೆ, ಮೋದಿ ವಿರುದ್ಧ ಅಥವಾ ಬಿಜೆಪಿ ವಿರುದ್ಧ ನಾವು ಗೆಲ್ಲಬಹುದು ಅನ್ನೋ ಒಂದು ಆಸೆಯನ್ನ ಕರ್ನಾಟಕದ ಜನತೆ, ಕರ್ನಾಟಕ ಹುಟ್ಟಿಸಿದೆ. ಹೌದು, ಅದನ್ನ ಹೇಗೆ ಮುಂದುವರ್ಸ್ಕೊಂಡು ಹೋಗ್ತಾರೆ ವೇಟ್ ಮಾಡೋಣ.